ರಾಜು. ಬೆಳಕಿನ ಲೋಕದಲ್ಲೊಂದು ಕತ್ತಲೆಯ ಸಾಮ್ರಾಜ್ಯವೇ ಅಡಗಿದೆ. ಹೌದು, 2019 ಮಹಾಪ್ರವಾಹದಿಂದಾಗಿ ಅಲ್ಲಿರುವ ರೈತರು ಜೀವನವೇ ಸಾಕು ಅನ್ನುವಷ್ಟು ಬೇಸರಗೊಂಡಿದ್ದಾರೆ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ, ರೈತನ ಕಣ್ಣೀರಿನ ಕತೆ. ವಿಧಿ ರೈತನ ಬಾಳ ಜೊತೆ ಆಟ ಆಡಿದ್ದ ಕಥೆಯೊಂದು ರಾಯಬಾಗ್ ತಾಲೂಕಿನ ದಿಗ್ಗೇವಾಡಿ ಗ್ರಾಮದಲ್ಲಿ ನಡೆದಿದೆ. ಹೌದು, 2019 ಮಹಾಪ್ರವಾಹದಿಂದಾಗಿ ಅಲ್ಲಿಗೆ ರೈತರು ತನ್ನ ಜೀವನವೇ ಸಾಕು ಅನ್ನುವಷ್ಟು ಬೇಸರಗೊಂಡಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ಒಂದು ಟೀಸು ವಿಡಿಯೋ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನೀವು ಇದ್ಯಾವುದೋ ಗೋವಾ ಬೀಚ್ ಅನ್ಕೊಂಡ್ರ? ಅಲ್ಲ, ಇದು ದಿಗ್ಗೇವಾಡಿ ಗ್ರಾಮದಲ್ಲಿ ಕೃಷ್ಣಿ ವಾಡಿದ ರೌದ್ರಾವತಾರ. ಎಲ್ಲಿ ನೋಡಿದರಲ್ಲೂ ನೀರೇ ನೀರು. 2019 ಮರೆಯಲಾಗದ ದೇವರ ವಿಶೇಷ ಕೊಡುಗೆ ಅಂದರೆ ಮಹಾ ಪ್ರವಾಹ. ತಾನು ಬಾಳಿದ ಮನೆಯನ್ನ ಬಿಟ್ಟು ಹೋಗುವುದಂದ್ರೆ ಎಂಥವರು ಕೂಡ ಕಷ್ಟ ಆಗುತ್ತೆ. ಆದರೆ ಇಲ್ಲಿಯ ಜನರಿಗೆ ಬೇರೆ ಹಾದಿಯೇ ಇಲ್ಲ. ಈ ಪ್ರವಾಹದಿಂದಾಗಿ ತಮ್ಮ ಜಾನುವಾರುಗಳನ್ನ ಸಾಗಿಸುತ್ತಿರುವ ದೃಶ್ಯ ನೋಡಿದರೆ ಅಯ್ಯೋ ಪಾಪ ಅನ್ಸುತ್ತೆ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ. ತನ್ನ ಮಾಲೀಕನೇ ತನಗೆ ದೇವರು, ಮನೆಯೇ ದೇವಸ್ಥಾನ ಅನ್ನುತ್ತಿರುವ ಒಂದು ಪುಟ್ಟ ಪ್ರಾಣಿ ಅದು. ಆ ಪ್ರಾಣಿಯನ್ನು ಆ ಮಾಲೀಕನು ನೀರಿನಲ್ಲಿ ಸಾಗಿಸುತ್ತಿರುವ ದೃಶ್ಯವನ್ನು ನೋಡಿದರೆ ಎಂಥವರು ಕೂಡ ಪಾಪ ಮನ ಕಲಕುತ್ತೆ. ಅವರಿಗೆ ಅದೇ ಅರಮನೆ, ಇದ್ದಿದ್ದೇ ಒಂದು ಸೂರು. ಈ ಪ್ರವಾಹದಿಂದಾಗಿ ಅದನ್ನು ಕೂಡ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಅವರ ಮನದಾಳಗಳ ಮಾತನ್ನು ಕೇಳಿದರೆ ಎಂಥವರು ಕೂಡ ಕರುಳು ಚುರ್ರನ್ನುತ್ತೆ. ಅಪ್ಪ ಭಗವಂತ, ನಾವು ಬಡವರು, ನಮ್ಮ ಹಿರಿಯರು ಮಾಡಿದ ಆಸ್ತಿ ಅಂದರೆ ಬೆಳ್ಳಿ ಬಂಗಾರವಲ್ಲ. ಇದೇ ಮಕ್ಕಳಿಗೆಲ್ಲ ಆಸರೆಯಾಗಿದ್ದ ಒಂದು ಮನೆ, ಅದು ಕೂಡ ಇವತ್ತು ಗಂಗೆಯ ಪಾಲಾಗಿದೆ. ಇದೊಂದ ಮನಿ ಐತ್ರಿ, ಹಿರಿಯರ ನೆನಪಿಗೋಸ್ಕರ ಇದ ಮನಿ ಐತಿ. ಯಾರು ಪ್ರವಾಹ ಬೈಂತಿರ್ಲಿ, ಅದು ಭಾಳ ಕಟ್ ಮಾಡಿ ಹೋಗಿತ್ರಿ. ದನ ಕರ ಅಂತ ಅಕಡಿ ಕಡೆ ಆಗಿದಾವ್ರಿ, ಮನುಷ್ಯರು ಅಕಡಿ ಕಡೆ ಆಗಿದಾವ್ರಿ. ಬರೀ ಇಲ್ಲಿ 2019 ಬಂದ ಮನಿಯ ನೋಡಿದ್ರಿ, ಬರೀ ಕಲ್ಲು ನೋಡಿದ್ರೆ ನಮ್ಮ ಮನಿಯ ತಿಳ್ಕೋದ್ರಿ. ಇದನ್ನ ಬಿಟ್ರೆ ನಮ್ಗೆ ಕೊಣಕ್ಕೆ ಯಾನೇ ಇಲ್ಲ. ಈಗ ಬೆಳಿ ಬಂದ್ರೆ ಬೆಳೆಯಾಗಿ ಅಂಡ ದನ ಕರ ಬಿ ಇನ್ನೂ ತಂದಿಲ್ರಿ ನಾವು. ಹಿಂಗಾಗಿ ಕಿಶಿಂದ 2019 ಪ್ರವಾಹ ಒಂದು ಭಾಳ ಕೆಟ್ಟ ದುಃಖ. ಅವರು ರೈತರಾಗಿರಬಹುದು. ಶ್ರಾವಣ ಮಾಸ ಬಂದರೆ ಸಾಕು, ನೂರಾರು ಮಂದಿಗೆಲ್ಲ ಅನ್ನದಾನ ಮಾಡುತ್ತಿದ್ದರು. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ.
ಅವರು ರೈತರಾಗಿರಬಹುದು. ಶ್ರಾವಣ ಮಾಸ ಬಂದರೆ ಸಾಕು, ಶ್ರೀ ಸತ್ಯನಾರಾಯಣ ಪೂಜೆ ಮಾಡಿ ನೂರಾರು ಮಂದಿಗೆಲ್ಲ ಅನ್ನದಾನ ಮಾಡುತ್ತಿದ್ದರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಈ ಶ್ರಾವಣ ತಿಂಗಳಲ್ಲಿಯೇ ಮತ್ತೊಬ್ಬರ ಅನ್ನದಾನಕ್ಕೆ ಕೈಯ ಚಾಚಬೇಕಾಗಿದೆ. ಗಮನಿಸಬಹುದು, ಇದೇ 2 ತಿಂಗಳ ಹಿಂದೆ ಬರಗಾಲದಿಂದ ಬೆಂದ ರೈತ ಕಷ್ಟಪಟ್ಟು ಹಾಗೂ ಹೀಗೂ ನೀರನ್ನು ಹಾಸಿ ಬೆಳೆಯನ್ನ ಬೆಳೆಸ್ತಾನೆ. ಆದ್ರೆ ವಿಧಿಗೆ ಅದು ಕೂಡ ನೋಡಕ್ಕಾಗ್ಲಿಲ್ಲ. ಪ್ರಿಯ ವೀಕ್ಷಕರೇ, ಇದೇ 2 ತಿಂಗಳ ಹಿಂದೆ ಹಸಿದ ಹೊಟ್ಟೆಗೆ ನೀರು ನೀರು ಗೆಂದರೆ ದೇವರಿಗೆ ಕನಿಕರ ಬರಲಿಲ್ಲ. ಆದರೆ ಇವತ್ತು ಆ ರೈತ ಮಾಡಿದ ಬೆಳೆಯ ಮೇಲೆ ಯಾಕಿಷ್ಟು ಕೋಪ? ಗುಡುಗು ಸಿಡಿಲು ಬಂದರೆ ಸಾಕು, ಇನ್ನೂ ಮಳೆ ಬರುತ್ತೆ ಅಂತ ಸಂತೋಷದಲ್ಲಿ ಇದ್ದ ರೈತ ಇವತ್ತು ಅದೇ ನೀರನ್ನು ನೋಡಿದರೆ ಸಾಕು ಅಯ್ಯೋ ಎಂದು ಭಯ ಬೀಳ್ತಿದ್ದಾರೆ. ವೀಕ್ಷಕರೇ, ನೀವು ಗಮನಿಸಬಹುದು, ಹಚ್ಚು ಹಸಿರಾಗಿ ಮಿಂಚುತ್ತಿದ್ದ ಬೆಳೆಗೆ ನೀರು ಹೋಗುತ್ತಿರುವ ದೃಶ್ಯವಿದು. ಕೃಷಿಯೇ ರೈತನ ಬೆನ್ನೆಲುಬು. ಕೃಷಿಯಲ್ಲಿ ಏನಾದರೂ ಸಾಧಿಸಬೇಕೆಂದು ಹೊರಟಿದ್ದ ಯುವ ರೈತನೊಬ್ಬನ ಬಾಳಲ್ಲಿ ಕತ್ತಲೆಯೇ ಮೂಡಿದೆ. ಪಾಪ ತಾನು ಬೆಳೆದಿದ್ದೆಲ್ಲ ಚಿನ್ನ ಅನ್ಕೊಂಡಿದ್ದ. ರೈತರಂದ ಮೇಲೆ ಒಂದು ಟ್ರ್ಯಾಕ್ಟರ್ ಇರಬೇಕು. ಅದಕ್ಕಾಗಿಯೇ ಬೆಳೆಯನ್ನ ನಂಬಿ ಇದೇ 2 ತಿಂಗಳ ಹಿಂದೆ ಒಂದು ಟ್ರ್ಯಾಕ್ಟರ್ ತಗೊಳ್ತಾನೆ. ಬೇಸಿಗೆ ದಿನದಲ್ಲಿ ಬಂದ ಹನಿ ನೀರಲ್ಲೇ ಬೆಳೆಯನ್ನ ಬೆಳೆಸ್ತಾನೆ. ಇನ್ನೇನೋ ಬೆಳೆ ಬಂತು. ಟ್ರ್ಯಾಕ್ಟರ್ ಮೊದಲ ಕಂತು ಕಟ್ಟಿ ಉಳಿದ ಹಣದಲ್ಲಿ ಸಂಸಾರ ನಡೆಸಬೇಕು ಅಂತಿರುವಾಗಲೇ ಆತನ ವಿಧಿ ಹೇಗಾಗಿದೆ? ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ. ಕೃಷಿಯೇ ರೈತನ ಜೀವನಾಡಿ, ಕೃಷಿಯೇ ರೈತನ ದೇವರು ಅಂದುಕೊಂಡಿದ್ದ ರೈತನ ಬಾಳಲ್ಲಿ 2019ರ ಮಹಾಪ್ರವಾಹದಿಂದಾಗಿ ಅವನ ಬಾಳಲ್ಲಿ ಕತ್ತಲೆಯೇ ಮೂಡಿದೆ. ರೈತರ ಬೆಳೆ ಹಾನಿಯ ಒಂದು ಏನಂತಂದ್ರೆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ತರ ಒಂದು ಇದು ಮಾಡ್ತಾ ಇದ್ವಿ. ಏನು 2019ರ ಮಹಾಪ್ರವಾಹದಿಂದಾಗಿ ದಿಗ್ಗೇವಾಡಿಯಲ್ಲಿ ಸಾಕಷ್ಟು ಬೆಳೆ ಹಾನಿಯಾಗಿದೆ ಅಂತ ನಾವು ಕೇಳ್ಪಟ್ವಿ. ಸೊ ನಿಮ್ಮ ತೋಟದಲ್ಲಿ ಆದಂತಹ ಹಾನಿ ಏನು ಶಿವಾನಂದ್ ಅವ್ರಿ? ಹೌದ್ರಿ ಸಾಹೇಬ್ರಿ, ಇದು ಹೊಳಿಲೇನ ಎಲ್ಲ ಆಗಿತ್ತು ನೋಡ್ರಿ ಸಾಹೇಬ್. ಹೌದಾ? ಈ 2019 ಹೊಳಿ ಬಂದದ್ರಿ, 2005 ರೆಕಾರ್ಡ್ ಮುರಿತ್ರಿ. ಈಗ ಹೋದ ವರ್ಷ ಬ್ಯಾಸಿಗೆ ಒಟ್ಟ ನೀರ್ ಪೂರ್ಸಲ್ ಹೊಳ್ಯಾಗ ನೀರ್ ಇಲ್ರಿ. ಮತ್ತ ಇವರ ಬೋರ್ ಹುಡುಗ ಹೊಲದಾಂದ ನೀರ ಸಾಲೀಚೆ ಉಣಿಸಿ ಇಟ್ಟು ಕಬ್ಬು ಉಪ್ಪರಾಗಿತ್ರಿ. ಯಾರು 25 ಗಣಿಕೆ ಬೆಳೆಸಿದಾರ್ರಿ, ಯಾರು 10 ಗಣಿಕೆ ಬೆಳೆಸಿದಾರ್ರಿ, ಯಾರು 30 ಗಣಿಕೆ ಬೆಳೆಸಿದಾರ್ರಿ. ಅಂದ್ರೆ ನಿಮ್ ಪ್ರಕಾರ 30 ಗಣಿಕೆ ಆದಂತ ಕಬ್ಬು ಅಂದ್ರೆ ಈ ತರ ಅಂದ್ರೆ ಇದು ಇಷ್ಟೇ ಓದಿದೆ ಇವಾಗ ಅಲ್ಲ? ಹಾ ನೋಡ್ರಿ ಸಾಹೇಬ್ರ, ಇದೆಲ್ಲ ಹಿಂಗಾಗಿತ್ತು ನೋಡ್ರಿ. ಹೌದಾ? ಯಾಕಂದ್ರೆ ಭಾಳ ನೀರ್ ನಿತ್ರಿ. ದನಗಳು ಏನಾದ್ರು ತಿನ್ನತ್ತ? ದನಗಳು ಸಹಿತ ತಿನ್ವಲ್ರಿ. ಈ ಭವಿಷ್ಯ ಇದ್ರ ಮ್ಯಾಗ ಇದ್ದಿದ್ ರೈತರ ಭವಿಷ್ಯ ಐತ್ರಿ. ಅಂದ್ರೆ ನೀವು ಹೇಳಿದ ಪ್ರಕಾರ 2 ತಿಂಗಳ ಹಿಂದೆ ನೀರಿದ್ರಿ, ಇಲ್ಲಿ ನೀರಿಲ್ಲ ಅಂತ. ನೀರು ಕಬ್ಬು ಪೂರ್ತಿ ಕೈ ಕೊಟ್ಟು ಹೋಗಿದ್ರಿ, ಒಣಗಿ ಹೋಗಿದ್ರಿ. ಆದ್ರೆ ಎಲ್ಲಾರು ನೀರ್ ಸಾಲೀಚೆ ಉಣಿಸಿ ಕಬ್ಬ ಹೈಟ್ ಮಾಡಿರಿ. ನೀರ್ ಅತಿ ಹೆಚ್ಚಾಯ್ತ್ರಿ, ಹಿಂಗ್ ತ್ರಾಸ ಆಯ್ತ್ರಿ ನಮ್ಗ. ಶಿವಾನಂದ್ರ ಮತ್ತೊಂದೇನಂತ ವಿಷಯ ಕೇಳ್ಪಟ್ಟೆ ಅಂದ್ರೆ, ಇವಾಗ ಕೆಲವರು ತಿಂಗಳಿಗೆ ಲಕ್ಷ ಪೇಮೆಂಟ್ ತಗೊಂಡ್ರು ಕೂಡ ನಮಗೆ ಇನ್ನೂ ಕೂಡ ನಮಗೆ ಪೇಮೆಂಟ್ ಪರಿಸ್ತಾ ಇಲ್ಲ, ಓಕೆ ನಮಗೆ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾರೆ, ಬಸ್ ಸಿಕ್ಕಲ್ಲಿ ಹೋಗ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ನೀವು ರೈತರು ಇನ್ನೇನೋ ಕೈಗೆ ಬಂದಂತಹ ಬೆಳೆ ಕೂಡ ಕೈ ತಪ್ಪಿದೆ, ಅಂದ್ರೆ ಅನ್ನ ಕೂಡ ಕೈಗೆ ನಿಮ್ಗೆ ಸಿಗ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಶಿವಾನಂದ್ ಅವರೇ? ಸಾಹೇಬ್ರ ಅವ್ರ ಸ್ಟ್ರೈಕ್ ಮಾಡ್ತಾರೆ. ನಾವು ಯಾರ ಜೊತೆ ಸ್ಟ್ರೈಕ್ ಮಾಡೋಣ್ರಿ? ಈ ಗಂಗಾ ಮಾತೆ ರೀ, ಕುಡಕಿನೂ ಆಕಿನ, ಕಿತ್ಕೊಳ್ಳೋಕಿನೂ ಆಕಿನ. ಸಾಹೇಬ್ರ ನಾವು ಯಾರ ಜೋಡಿ ಸ್ಟ್ರೈಕ್ ಮಾಡಕ್ ನಮ್ ಕೈ ಹತ್ತದಿಲ್ರಿ ಸಾಹೇಬ್ರ. ಕೈ ದೀಪವು ನಿನ್ನದಿ, ಗಾಳಿಯು ನಿನ್ನದಿ, ಹಾರದಿರಲಿ ಬೆಳಕು. ದೀಪವು ನಿನ್ನದಿ, ಗಾಳಿಯು ನಿನ್ನದಿ, ಹಾರದಿರಲಿ ಬೆಳಕು. ಕಡಲು ನಿನ್ನದೆ, ಹಡಗು ನಿನ್ನದೆ, ಮುಳುಗದಿರಲಿ ಬದುಕು. ವೀಕ್ಷಕರೇ, ಈ 2019ರ ಪ್ರವಾಹದಿಂದಾಗಿ ರೈತರು ತಮ್ಮ ಬೆಳೆಗಳನ್ನ ಕಳೆದುಕೊಂಡು ಹೇಗೆ ಕಂಗಾಲಾಗಿದ್ದಾರೆ ಎಂದು, ಅದೇ ರೀತಿಯಾಗಿ ತಮ್ಮ ಮನೆಗಳನ್ನು ಕೂಡ ಕಳೆದುಕೊಂಡಿದ್ದಾರೆ. ಸರ್ಕಾರ ಅದಕ್ಕೆ ಇನ್ನೂ ಹೆಚ್ಚಿನ ಬೆಂಬಲ ನೀಡಲಿ, ಮನೆ ಕಳೆದುಕೊಂಡವರಿಗೆ ಮನೆಯನ್ನು ನಿರ್ಮಾಣ ಮಾಡಲಿ ಎಂದು ಕೇಳಿಕೊಳ್ತಾ
ಒಟ್ಟಾರೆ ಏನು ಅಂತಂದರೆ ತಮ್ಮ ಹೊಟ್ಟೆ ತುಂಬಿದರೆ ಸಾಕು, ಬೇರೆಯವರ ವಿಚಾರ ನಮಗ್ಯಾಕೆ ಅನ್ನುವಂತಹ ದಿನದಲ್ಲೂ ಕೂಡ ಈ ಪ್ರವಾಹದಿಂದ ಬರುತ್ತಿದ್ದ ರೈತರಿಗೆ ದಿನನಿತ್ಯದ ಸಾಮಗ್ರಿಗಳನ್ನು ಕೊಟ್ಟಂತಹ ನಾಡಿನ ಎಲ್ಲ ಜನತೆಗೆ, ನೆರೆ ಪೀಡಿತ ಜನರಿಂದ ಹಾಗೂ ಶಿವಶಕ್ತಿ ನ್ಯೂಸ್ ವತಿಯಿಂದ ತುಂಬ ಧನ್ಯವಾದಗಳನ್ನ ಹೇಳುತ್ತೇನೆ. ಇಂತಹ ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಶಿವಶಕ್ತಿ ನ್ಯೂಸ್.